ಶ್ರೀರಾಮ ಸಮರ್ಥ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಿದೇಹಾಪರಿಚಾಲವೂನೀ ಪ್ರಪಂಚ ಮುಮುಕ್ಷೋ ಜನಾಲಾಗಿ ಅಧ್ಯಾತ್ಮ ಚರ್ಚಾ ಕರೋನಿ ಬಹುಲೋಕಜೇ ಮೇಳವೀತಿ. ನಮಸ್ಕಾರ ತ್ಯಾ ಬ್ರಹ್ಮ ಚೈತನ್ಯ ಮೂರ್ತಿ ಅಲಂಕಾಪುರಿ ಪುಣ್ಯ ಭೂಮಿ ಪವಿತ್ರ ತಿಥೇ ನಾಂದತೋ ಜ್ಞಾನ ರಾಜಾ ಸುಪಾತ್ರ ತಯಾ ಆಠವೀತಾ ಮಹಾಪುಣ್ಯ ರಾಶಿ. ನಮಸ್ಕಾರ ಮಾಧಾ ಸದ್ಗುರು ಶ್ರೀ ಜ್ಞಾನೇಶ್ವರಾಶಿ. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಜೈ ಜೈ ರಾಮಕೃಷ್ಣ ಹರಿ. ಶ್ರೀ ಜ್ಞಾನೇಶ್ವರಿ ಅಧ್ಯಾಯ 15 ಪುರುಷೋತ್ತಮ ಯೋಗ ಸಂಪುಟ 112 ತೈಸೇ ಜ್ಞಾನಾಚಿಯೇ ದಿಠಿ ಮಜಸಿ ಅಭಿನ್ನಚೀತೆ ಕಿರೀಟಿ ಏರ ಭಿನ್ನಪಣತೆ ಉಠಿ ಅಜ್ಞಾನಾಸ್ತವ. ಆದ್ದರಿಂದ ಜ್ಞಾನದ ದೃಷ್ಟಿಯಿಂದ ಅರ್ಜುನ ಇದೆಲ್ಲವೂ ಅಭಿನ್ನವೇ ಆಗಿದೆ ನನ್ನಿಂದ, ಆದರೆ ಭಿನ್ನತನ ಅಜ್ಞಾನದಿಂದ ಕಾಣುವುದು. ಆದ್ದರಿಂದ ಜ್ಞಾನದ ದೃಷ್ಟಿಯಿಂದ ನೋಡಲಾಗಿ ಅರ್ಜುನ ಇದೆಲ್ಲವೂ ನನ್ನಿಂದ ಅಭಿನ್ನವೇ ಆಗಿದೆ, ಆದರೆ ಭಿನ್ನತನವು ಅಜ್ಞಾನದಿಂದಲೇ ಹಾಗೆ ಕಾಣುವವು. ಅಣಿ ಸಾಚೋ ಕಾರೋನಿ ವಸ್ತು ವಿಚಾರೇ ಕೈಚೇ ಮದ ಏಕಾಸಿ ದುಸರೇ ಭಿನ್ನಾಭಿನ್ನ ವ್ಯವಹಾರೇ ಉಮಸಿ ಜೇಲ. ವಸ್ತುತತ್ವಕ್ಕನುಸಾರ ವಿಚಾರ ಮಾಡಿ ನೋಡಲಾಗೆ ನನ್ನೊಬ್ಬನಲ್ಲಿ ಇನ್ನೊಂದು ಇರುವುದಾದರೂ ಹೇಗೆ ಈ ಭಿನ್ನಾಭಿನ್ನತೆ ಅನಿಸುವುದು ವ್ಯವಹಾರದಿಂದಾಗೆ ಇದು ತಿಳಿದುಕೊಳ್ಳುವಂತಿರುತ್ತದೆ. ವಸ್ತುತತ್ವಕ್ಕನುಸಾರ ವಿಚಾರ ಮಾಡಲಾಗಿ ನನ್ನೊಬ್ಬನಲ್ಲಿ ಇನ್ನೊಂದು ಇರುವುದಾದರೂ ಹೇಗೆ ಈ ಭಿನ್ನಾಭಿನ್ನತೆ ವ್ಯವಹಾರದಿಂದಾಗೇ ಅನಿಸುತ್ತಿರುವುದು ಇದು ಕೇವಲ ತಿಳಿದುಕೊಳ್ಳುವಂತಿರುತ್ತದೆ. ಆಘವೇಚಿ ಆಕಾಶ ಸೂನಿ ಕೋಟಿ ಬಿಂಬಚಿ ಜಯ ಆತೆ ಖೋಟಿ ತೈ ಪ್ರತಿಬಿಂಬಕ್ಕೆ ಉಠಿ ಕೇ ರಶ್ಮಿ ಶಿರೇ. ಬಟ್ಟೆಯಲ್ಲಿ ಹಾಕಿಕೊಂಡು ಸಂಪೂರ್ಣ ಆಕಾಶವನ್ನು ಬಿಂಬಿಸಿ ವ್ಯಾಪಿಸಿದರೆ ಬ್ರಹ್ಮಾಂಡವನ್ನು ಎಲ್ಲಿ ಕಾಣುವುದು? ಪ್ರತಿಬಿಂಬವು ತಾನು ಕಿರಣಗಳಲ್ಲಿ ವ್ಯಾಪಿಸುವವು. ಸಂಪೂರ್ಣ ಆಕಾಶವನ್ನು ಹೊಟ್ಟೆಯಲ್ಲಿ ಹಾಕಿಕೊಂಡು ಬ್ರಹ್ಮಾಂಡವನ್ನೇ ಬಿಂಬಿಸಿ ವ್ಯಾಪಿಸಿದರೆ ಆ ಸೂರ್ಯನ ಪ್ರತಿಬಿಂಬವು ಕಾಣುವುದಾದರೂ ಎಲ್ಲಿ? ಕಿರಣಗಳು ಕೂಡ ಎಲ್ಲಿ ವ್ಯಾಪಿಸುವವು? ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ ಶ್ರೀ ಪಂಢರಿನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ.